ಕನ್ಸಿಸ್ಟೆನ್ಸಿ ಸಕ್ಸಸ್ ಅಲ್ಲಿ ಒಂದು ದೊಡ್ಡ ರೋಲ್ ಪ್ಲೇ ಮಾಡುತ್ತೆ. ಆ್ಯಂಡ್ ಕಷ್ಟಪಡಬೇಕು, ಸ್ಮಾರ್ಟ್ ವರ್ಕ್ ಮಾಡಬೇಕು, ತಲೆಯಿಂದ ಕೆಲಸ ಮಾಡಬೇಕು, ಇದೆಲ್ಲಕ್ಕಿಂತ ಕನ್ಸಿಸ್ಟೆನ್ಸಿ ತುಂಬ ಮುಖ್ಯ. ನೀವು ಕನ್ಸಿಸ್ಟೆನ್ಸಿಗೆ ಬೆಸ್ಟ್ ಎಕ್ಸಾಂಪಲ್ ಯಾರಂದರೆ ಅದು ವಿರಾಟ್ ಕೊಹ್ಲಿ. ಆ್ಯಂಡ್ ವರ್ಸ್ಟ್ ಎಕ್ಸಾಂಪಲ್ ಯಾರು? ನಾನೇ. ಆ್ಯಂಡ್ ವಿರಾಟ್ ಕೊಹ್ಲಿ ಅವ್ರ ಸಕ್ಸಸ್ ಇನ್ ದ ಮೋಸ್ಟ್ ಇಂಪಾರ್ಟೆಂಟ್ ಯಾವ 90% ಫ್ಯಾಕ್ಟರಲ್ಲಿ 90% ಪ್ಲೇ ಮಾಡಿರೋದು ಕನ್ಸಿಸ್ಟೆನ್ಸಿನೇ. ಅವ್ರಿಗೆ ಮ್ಯಾಚಲ್ಲಿ ಬ್ಯಾಟಿಂಗ್ ಚೆನ್ನಾಗಿ ಆಡಿಲ್ಲ ಅಂದರೂ ನೆಕ್ಸ್ಟ್ ದಿನ ಹೋಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಒಂದಿನ ಫೀಲ್ಡಿಂಗಲ್ಲಿ ಚೆನ್ನಾಗಿ ಮಾಡಿದ್ರು ಹೋಗಿ ಫೀಲ್ಡಿಂಗ್ ತಿರ್ಗಾ ಪ್ರಾಕ್ಟೀಸ್ ಮಾಡ್ತಿದ್ರು. ಒಂದಿನ ಮ್ಯಾಚಲ್ಲಿ 100 ಹೊಡೆದ್ರು ಆದರೂ ನೆಕ್ಸ್ಟ್ ದಿನ ಹೋಗಿ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಈ ಕನ್ಸಿಸ್ಟೆನ್ಸಿಯಿಂದನೇ ಅವರು ಗ್ರೇಟೆಸ್ಟ್ ಕ್ರಿಕೆಟರ್ ಆಗಿರೋದು. ಈ ಕನ್ಸಿಸ್ಟೆನ್ಸಿ ನಮ್ಮ ಲೈಫಲ್ಲಿ ನಾವು ಪ್ಲೇ ಮಾಡಿಕೊಂಡ್ರೆ ನಾವು ತುಂಬ ಅಂದರೆ ತುಂಬ ಮುಂದೆ ಹೋಗ್ತೀವಿ. ಆ್ಯಂಡ್ ಕನ್ಸಿಸ್ಟೆನ್ಸಿ ಅಂದರೆ ಒಂದು ಕೆಲಸನ ಪ್ರತಿದಿನ ಏನೇ ಆದರೂ ಮಾಡಲೇಬೇಕು. ಇವಾಗ ಬ್ರಷ್ ಡೈಲಿ ಹಲ್ಲುಚ್ತೀವಲ್ಲ, ಅದೇ ಥರ ನಾವು ಏನು ಗೋಲ್ ಇಟ್ಕೊಂಡಿರ್ತೀವೋ ಅದಕ್ಕಿಂದೆ ಓಡಬೇಕಂದ್ರೆ ಏನು ಸ್ಟೆಪ್ ತೊಗೋಬೇಕೋ ಅದನ್ನ ಡೈಲಿ ಮಾಡೋದೇ ಕನ್ಸಿಸ್ಟೆನ್ಸಿ.